ಅಂತ ಹೇಳಿ ಇರ್ಲಿ ಗಂಡ ಹೆಂಡತಿ ಗತ್ತಿರಬೇಕು ಸಂಸಾರದಾಗ ಜತ್ತಿರಬೇಕು ಅಕ್ಕಿ ಮಾತಿನಾಗ ಇರ್ಬೇಕು ಅವನ ಮಾತಿನಾಗ ಹಾಕಿರಬೇಕು ಗಂಡ ಹೆಂಡತಿ ಇಕ್ಕುಲ್ ಇರಬೇಕು ಆಕಿದ ಅವಳ ಕಾಲ ಬೀಳಿ ಅವನ ಹಾಕಿರ ಕಾಲ ಬೀಳಿ ನೀ ಹೇಳುದು ಬರೇ ಕೌಂದಿ ಪುರಾಣ ನೀ ಹೇಳುದು ಬರೇ ಲೌಕಿಕ ಆತು ನಾ ಹೇಳತ್ತೀನಿ ಪುರಾಣ ಲೇಖಿ ಹೆಂಗ ಗಂಡನ ಕಾಲ ಬೀಳಬೇಕಂತ ನೀ ಹೇಳ್ದಿ ಆದ್ರ ಗಂಡನ ಕೂತ್ಕೊಂಡ ಹೆಂಡತಿ ಕಾಲ ಬಿದ್ದದ ಮಹಾಭಾರತ ಲೇಖಿ ಐತಿ ಸುರೇಶ ಪಕ್ಕ ನಿನಗತ್ತಿನ ಹಲ್ಲರ್ ಚಿಲ್ಲರ ಮಾತಾಡಕ್ಕೆ ಅಲ್ಲ ನಿನಗತ್ತಿನ ಹಲ್ಲರ್ ಚಿಲ್ಲರ ಮಾತಾಡಿ ಬರೇ 10 ವರ್ಷನಾಗ ಬೆಂಗಳೂರು ಅವಾರ್ಡ್ ಕೊಡೋದ ನೀವು ಬರೇ 10 ವರ್ಷನಾಗಿದೆ ಬೆಂಗಳೂರು ಅವಾರ್ಡ್ ಬಾಂಗ್ಲಿಕ್ಕೆ ಗೀಗಿ ಪದಗಳ ಸರಧಾರಣೆ ಐತಿ ಜಗತ್ತಿನೊಳಗ ಮಾನ್ಯ ನಮ್ಮ ಸದ್ಯವಾಡಿ ಗ್ರಾಮದೊಳಗನ ಹೆಸರು ಪಡ್ಕೊಂಡು ಹೋಗೀನಿ ಕಿವು ಬಂದಾನ್ರಿಪ್ಪ ನಿನಗತ್ಲೆ ಹಲ್ಲರ್ ಚಿಲ್ಲರ್ ಮಾಡಿದ್ರೆ ನನ್ನ ಮ್ಯಾಲ ಇಟ್ಟು ಮುಂದಕ್ಕೆ ಬರ್ತಿದ್ದಿಲ್ಲ ಇರ್ಲಿ ನಿನ್ನ ಬಾಯಿನ ಅದೈತಿ ಇರ್ಲಿ ಯಾಕಂದ್ರೆ ನೀ ಎಷ್ಟು ದುಡ್ಕೋತಿ ನಿನ್ನ ಪಗಾರ ನಿನ್ನ ಸಂಗಾಟ ನಾ ದುಡ್ಕೊಂಡಟ್ ನನ್ನ ಪಗಾರ ನನ್ನ ಸಂಗಾಟ ಸ್ವತಃ ಹೊತ್ತು ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ ನಿನ್ನ ಧರ್ಮರಾಜ ದ್ರೌಪದ ದೇವಿ ಕಾಲುಗಳ ಹೊರಗೆ ಬರ್ತಿದ್ದಿಲ್ಲ ಬೇಕಂದ್ರ ಮಹಾಭಾರತ ಓದಿ ನೋಡ್ತಮ್ಮ ಹೆಂಡತಿ ಕಾಲ ಬೀಳ್ತಿದ್ದವ ಮಾವ ದೊಡ್ಡವಿದ್ದಲ್ಲ ಅವನ ಕಾಲ ಬೀಳ್ತಿದ್ದ ಹೆಂಡ್ತಿದ ಅವ ಬಾಳ ಮಾತಾಡ್ತಿದ್ದ ನಮ್ಮ ಕಾಕ ಬರಂಟ್ಲೆ ಬಾ ಇಲ್ಲಿ ನಿನ್ನ ಮಗಳದಾನಿಂದ ಕೂಡಿ ಐತೈತೆ ಪುರಾಣ ಲೆಕ್ಕ ನನ್ನ ನೆಗ್ ನೀರ್ ತೆಗಿತೀಯ ಎಷ್ಟೋ ಮಂದಿ ಶಂಕ ಚೋಗ್ಯಾರ ನೆಗ್ ತೆಗಿಯವ್ರು ಇವ್ ಬಂದಾನ್ರಿ 4ನೇದವ ಯಾವ್ದಕ್ಕ ನೆಗ್ ತೆಗಿದ್ ಹೇಳತ್ತಿ ನೀನು ರೈತ ದುಡುಕಿ ಮಾಡ್ಬೇಕಾದ್ರೆ ನನ್ನ ಭೂಮಿ ತಾಯಿ ಆಶೀರ್ವಾದವನ್ನು ತಲೆ ಮೇಲೆ ಇರಬೇಕು ನನ್ನ ಭೂಮಿ ತಾಯಿಗೆ ಶರಣಾಗಿ ದುಡದಾಗ ಒಂದು ಪೀಕನ ಮನೆಗೆ ಹೋಗ್ತತಿ ನನ್ನ ಭೂಮಿ ತಾಯಿ ಎಲ್ಲ ಸಾಕು ಕೊಡ್ಲಿಕ್ಕ ಪೀಕೋನ ಇಲ್ಲ ನೀ ನಿಂತು ಶಂಕ ಹಚ್ಚಿರ ಭೂಮಿಯಾಗ ಬೆಳೆಯಂಗಿಲ್ಲ ಮೊದಲು ಇಲ್ಲಿ ಶರಣಾಗಬೇಕು ಯಾಕಂದ್ರೆ ಇಲ್ಲಿ ಗಾಂಡ ದೊಡ್ಡ ಮಂದಿ ಇಲ್ಲಿ ಗಾಂಡನ ಕಮ್ಮಿ ಮಾಡಿ ಕೊಟ್ಟನಿ ಏನ ದೇವರು ಬಹಳ ದೊಡ್ಡವ ಏನ ದೇವ್ರು ಬಹಳ ದೊಡ್ಡವ ಅಂತ ಹೇಳತ್ತಿ ಅಂದ್ರೆ ದೇವರ ಬದ್ದಲ ಕೇಳ್ಕೊತ ಹೋಗುಣ್ರಿ ಮತ್ತೆ ಇನಕ ತಕ್ಕ ವಾದ ಮಾಡಿ ಜೀವನ ಅಂದೈತಿ ಶರೀರ ನೆಂದೈತಿ ಎಲ್ಲಾ ದೈವದವ್ರು ಎಲ್ಲ ತಿಳಿದವ್ರ ಇದ್ರಿ ಬಾಳ ಹೇಳಕತ್ತಂಗಿಲ್ಲ ಜೀವ ಅಂದ್ರ ಗಂಡ ಐತಿ ಶರೀರ ಅಂದ್ರ ಹೆಣ್ಣೈತಿ ನಿನ್ನ ಶರೀರ ಬಿಟ್ಟು ನನ್ನ ಜೀವ ದೊಡ್ಡದಾತ ಹೇಳಿ ಒಳಗ ಮಾತು ತಂದು ಏನಿಟ್ಟಿ ಅತ್ರಿ ಋಷಿ ಶರೀರದ ಏನೋ ಪಾದದ ನೀರು ತೊಡದ ಹೊಡೆದಾಳ ಯಾರು ಅನಸೂಯ ಅತ್ರಿ ಋಷಿ ಶರೀರ ಪಾದದ ನೀರು ತಗೊಂಡ ಯಾವಾಗ ಬ್ರಹ್ಮ ವಿಷ್ಣು ಅತ್ರಿ ಋಷಿದ ಜೀವ ತೊಳೆದ ನೀರು ಹೊಡೆದಾಳು ಏನ ಪಾದ ತೊಳೆದ ನೀರು ಹೊಡೆದಾಳು ಇದು ಬೇಕಾಗ್ಯದ ನನ್ನ ಪಾದ ತೊಳೆದ ನೀರು ಹೊಡೆದಂದ್ರ ಶರೀರ ನಂದಾತಲ್ಲ ಪಕ್ಕ ಚಟ ಐತ್ರಿ ಅವ್ರಿಗೆ ಸೀರೆ ಉಡುದು ಒಳಗ ಇವ ಸದಾಶಿವ ಮುತ್ಯ ಇದ್ದಂಗತ್ರಿ ಬಬಲಾದಿ ಸದಾಶಿವ ಮುತ್ಯ ಇದ್ದಂಗತ್ರಿ ಸದಾಶಿವ ಮುತ್ಯನ ಸ್ಟೋರಿ ನಿನಗಿನ ಪಕ್ಕ ತಿಳಿದಿಲ್ಲ ಸದಾಶಿವ ಮುತ್ಯನ ತಳ ಅದು ಬೇರೆ ಅಲ್ಲ ಈಗ ಸದಾ ಒಳಸುಕ್ಕೊಳ್ಳಿ ಬಬಲಾದಿ ಒಳಗ ಸದಾಶಿವ ಮುತ್ಯನ ಥೇರಿ ಎಳಿತೈತಿ ಮಾತಿಗೆ ಮಾತು ಕೊಡುನು ಸದಾಶಿವ ಮುತ್ಯ ದೊಡ್ಡ ಮಂದಿ ಜಗದಾಗ ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ಸದಾಶಿವ ಮುತ್ಯನ ತೇರಿ ಎಳಿತದ ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರೆ ಹಂಗ ಎಳೆಯಂಗಿಲ್ಲ ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ಚಂದ್ರ ತಾಯಿ ಸೀರಿ ಸುತ್ತರನ ತೇರ ಮುಂದೆ ಎಳಿತೈತಿ ಇರ್ಲಿಕ್ಕ ತೇರಿ ಎಳೆಯಂಗಿಲ್ಲ ಮುಂದಕ್ಕೆ ನಿಮ್ ಸದಾಶಿವ ಮುತ್ಯ ದೊಡ್ಡವಿದ್ದಂದ್ರ ನಾಮ ಪಡಿಕೆ ನಿಮ್ಮಪ್ಪ ಯಾಕೋ ಯಾಕೆ ಸುತ್ತಗೋತಿ ನಾನು ಪಡಿಕೆ ನೀನು ಕಳಿಸಿ ನಾನು ಪಡಿಕೆ ಯಾಕ ಏನ ಸದಾಶಿವ ಮುತ್ಯ ಇಲ್ಲಿ ಕಮ್ಮಿ ಆಗಿ ಏನ 3 ಲೋಕದ ಗಾಂಡ ಅರ್ಜುನತ್ರಿ ಜಗದಾಗ ಗೀಚಿ ಗಿಲಿಗಿಲಿ ಆಗತ್ತೆ ನನ್ನ ಕೈಯಾಗ ಪಕ್ಕ ವಿಚಾರ ಮಾಡಿ ಮಾತಾಡು ಯಾರು ಮುಂದ್ರೆ ಹೊಸದನ ಡಂಬರಾಟ 3 ಲೋಕದ ಗಾಂಡ ಅರ್ಜುನ ನಿನ್ನ 3 ಲೋಕದ ಗಾಂಡ ಅರ್ಜುನ ವಿರಾಟ್ ರಾಜನ ಮನೆಯಾಗಿದ್ದಾಗ ಪಕ್ಕ ಚಕ್ಕೆ ಕಿಸಿನ ಸೀರೆ ಉಟ್ಕೊಂಡು ನಿಂತಿದ್ದೀವ ಭ್ರಮಿಳೆ ಅಂತೇಳಿ ನಾಮ ಪಡೆದು ನಿಂತದಿ 3 ಲೋಕದ ಗಾಂಡನೇ ಅರ್ಜುನ ದೊಡ್ಡವ ನಾನು ಸೀರೆ ಹಾಕಿ ಕೊಟ್ಟು ನಿಂತಲ್ಲಿ ಒಂದು ವರ್ಷ ನನ್ನ ಸೀರೆ ಉಟ್ಟು ಭ್ರಮಿಳೆ ಆಗಿ ನಿಂತದಿ ನಿಂದ ಬಂದಿ